ಫ್ರೆಂಡ್ಸ್, ನಾವೀಗ ಪ್ಯಾರಡೈಸ್ ಅಂತ ಬಂದಿದ್ದೀವಿ. ಇದು ಪಿಜನ್ ಫೋರ್ಜಲ್ಲಿದೆ. ಬನ್ನಿ, ಇದೆ ಎಂಟ್ರೆನ್ಸು. ಒಳಗೆ ಹೋಗೋಣ. ಅದಕ್ಕಿಂತ ಮುಂಚೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ಇಲ್ಲಿ ನೋಡಿ, ಎಂಟ್ರಿಯಲ್ಲೇ ನೋಡಿ ವೆರೈಟೀಸ್ ಆಫ್ ಪ್ಯಾರೆಟ್ಸ್ ಇದೆ. ಸ್ವಾಗತ ಕೋರೋಕ್ಕೆ ಇದ್ದಾವೆ ಅಂತ ಅನ್ನಿಸ್ತಾ ಇದೆ. ಈ ಪ್ಯಾರೆಟ್ ಮೌಂಟೇನ್ ಬಂದು ಎಕೋ ಟೂರಿಸ್ಟ್ ಬರ್ಡ್ ಪಾರ್ಕ್ ಅಂತಾರೆ. ಮಿನಿಮಮ್ 2 hours ಬೇಕಂತ ಇದನ್ನ ನೋಡೋಕ್ಕೆ. ಜಾಸ್ತಿ ಟೈಮ್ ಆದರೂ ನೀವು ಸ್ಪೆಂಡ್ ಮಾಡ್ಬೋದು. ಅದಕ್ಕೇನು ಎಕ್ಸ್ಟ್ರಾ ದುಡ್ಡು ಕೊಡೋಂಗಿಲ್ಲ. ಒಂದು ಸತಿ ಟಿಕೆಟ್ ತೊಗೊಂಡ್ರೆ ನಿಮ್ಮ ಇಷ್ಟ, ಯಾವ ಟೈಮಲ್ಲಾದರೂ ಹೋಗಿ ಬರ್ಬೋದು. ಜನರಲಿ ಇಲ್ಲಿಗೆ ವಿಸಿಟ್ ಮಾಡೋರು ಅರ್ಲಿ ಸ್ಪ್ರಿಂಗ್ ಅಂದರೆ ಮಾರ್ಚ್ ಅಥವಾ ಏಪ್ರಿಲ್ ಅಥವಾ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಆ ಮಂತಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಆಲ್ರೆಡಿ ಎಂಟ್ರಿಯಲ್ಲಿ ಲವ್ ಬರ್ಡ್ಸ್ ಕಾಣಿಸ್ತಾ ಇದೆ. ಜೋಡಿಯಲ್ಲಿ ಕೂತಿದ್ದಾವೆ. ನಾವೀಗ ಮುಂದೆ ನಡ್ಕೊಂಬಂದರೆ ಇಲ್ಲಿ ಟಿಕೆಟ್ ಹೌಸ್ ಅಂತ ಸಿಗುತ್ತೆ. ಇಲ್ಲೇ ಟಿಕೆಟ್ ತೊಗೋಬೇಕು. ಮುಂದೆ ಟಿಕೆಟ್ ಹೌಸ್ ಅಂತ ಇದೆಯಲ್ಲ ನೋಡಿ. ಟಿಕೆಟ್ ತೊಗೊಂಡ್ಮೇಲೆ ಕೈಗೊಂದು ಸೀಲ್ ಹಾಕ್ತಾರೆ. ನೋಡಿ, ಇದೆ ಕೈಗೆ ಸೀಲ್ ಹಾಕಿರೋದು. ಇಲ್ಲಿನ ಸ್ಪೆಷಾಲಿಟಿ ಏನು ಗೊತ್ತಾ? ಇಲ್ಲಿನ ಪ್ಯಾರೆಟ್ಸು ನಮ್ಮ ಮಾತಿಗೆ ರೆಸ್ಪಾನ್ಸ್ ಮಾಡೋದ್ರ ಜೊತೆಗೆ ಅವು ಮಾತಾಡ್ತವೆ. ಹಾಯ್ ಅಂದರೆ ಹಾಯ್ ಅನ್ನೋದು, ಹೆಲೋ ಅನ್ನೋದು. ನೋಡೋಣ ಅವು ಮಾತಾಡ್ತವ ಇಲ್ವಾ ಅಂತ. How long if your little ears get cold, not go back? ಬರ್ಡ್ ವಾಕ್ ಎಟ್ ಟ್ರೂ ಜಂಗಲ್ ಎಕ್ಸ್ಪೀರಿಯನ್ಸ್ ಅಂತ ಇದೆ. ಬನ್ನಿ, ಇಲ್ಲಿ ನೋಡಿ ಹಟ್ ಥರ ಮಾಡಿದ್ದಾರೆ. ಹಟ್ಟೊಳಗೆ ಇರುತ್ತೆ. ಹಟ್ ಥರ ಇದೆಯಲ್ಲ, ಹಟ್ಟೊಳಗಿದೆ ನೋಡಿ. ರೆಡ್ ಬಿಲ್ಡ್ ಟಾಕಾನ್ ಇದೆಯಾ? ಹಾಯ್. I don't know if I want to go in the bird cage. You go like that one. ಹಾಗೆ ಈ ನೋಡ ಆಫ್ರಿಕನ್ ಫೈರ್ ಹೋಗ್ಬೇಕು. ಹಲೋ, ಹಾಯ್ ಹಾಯ್. ಹೆಂಗಿದಾವಲ್ಲ ಚಿನ್ನ? ಪ್ಲೇಸ್ ತುಂಬ ಚೆನ್ನಾಗಿದೆಲ್ಲ. ಇಲ್ಲಿ ನೋಡಿ, ಒಳಗೆಲ್ಲ ಹಟ್ ಹಾಕ್ತಿದ್ದಾರೆ. ಸೀಕ್ರೆಟ್ ಗಾರ್ಡನ್ ಎಂಟ್ರೆನ್ಸ್, ಪ್ಲೀಸ್ ಕಮ್ಮಿ. ಹೋಗೋಣ, ನೋಡೋಣ ಏನಿದೆ ಅಂತ. ಓಹೋ, ಇದರಲ್ಲಿದೆ, ಮೈಸೂರಲ್ಲಿದೆ ಥರದ್ದು. ಹಾಯ್ ಹಾಯ್ ಮಾಡು. ಹಾಯ್ ಹಾಯ್ ಹಾಯ್. ವಾವ್, ಬ್ಯೂಟಿಫುಲ್ ಬ್ಯೂಟಿಫುಲ್. ಯು ಆರ್ ಸೋ ಬ್ಯೂಟಿಫುಲ್. ಹಾಯ್.
small bird. Look, small one. Huh? ಜಾಗ ಬಿಡು ಅಂತ ಅದು. ಎಷ್ಟು ಚೆನ್ನಾಗಿ ಹಲೋ ಅಂತು. ಹಲೋ ಹಾಯ್ ಹಾಯ್ ಹಲೋ ಹಲೋ. Unless you let it pinch you. So He's gonna try to take all of the food out of ಇಲ್ಲಿ ನೋಡಿ, ಇವೆಲ್ಲ ಬೇಬಿ ಪ್ಯಾರೆಟ್ಸು. ಬೇಬಿ ಪ್ಯಾರೆಟ್ಸಿಗೆ ನರ್ಸರಿನೂ ಸಹ ಇದೆ. ಇದನ್ನು ನೋಡ್ಕೊಳ್ಳೋಕ್ಕೆ ಅಂತಲೇ ಒಂದು ಟೀಮ್ ಇರುತ್ತೆ. ಮತ್ತು ನಾವು ಇದನ್ನು ಪರ್ಚೇಸ್ ಸಹ ಮಾಡ್ಬೋದು. ಇಲ್ಲಿ ಪ್ಯಾರೆಟ್ಸ್ನ ಮುಟ್ಟೋಕ್ಕಿಂತ ಮುಂಚೆ ನಾವು ಹ್ಯಾಂಡ್ ಸ್ಯಾನಿಟೈಸ್ ಮಾಡಬೇಕಾಗತ್ತೆ. ಮತ್ತು ಅದನ್ನು ನಾವು ಕೈ ಮೇಲೆ ಸಹ ಕೂರಿಸ್ಕೋಬೋದು. ಅವಕ್ಕೂ ಒಂಥರ ಗೈಡ್ ಮಾಡಿದ್ದಾರೆ ಅನ್ಸುತ್ತೆ, ಟ್ರೈನಿಂಗ್ ಕೊಟ್ಟಿದ್ದಾರೆ. ಈ ಕೈ ಕೊಟ್ಟರೆ ಅದು ಮೇಲೆ ಬಂದು ಕೂರುತ್ತೆ. ಸೊ ಇದಾಗಿತ್ತು ಗ್ಯಾಟ್ಲಿನ್ಬರ್ಗ್ನ ಪ್ಯಾರಟ್ ಪ್ಯಾರಡೈಸ್. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಥ್ಯಾಂಕ್ ಯು, ಬಾಯ್.